ಬಿ ಗ್ರೇಡ್ ಸಿನಿಮಾಗಳಲ್ಲಿ ನಟಿಸಿ ಖ್ಯಾತಿಯ ಶಿಖರಕ್ಕೇರಿದ ನಟಿ ಶಕೀಲಾ. ಈ ನಟಿಯ ಸಿನಿಮಾಗಳು ಬರ್ತಾ ಇವೆ ಅಂದ್ರೆ ಮೋಹನ್ ಲಾಲ್, ಮುಮ್ಮಟಿಯಂತಹ ಸೂಪರ್ ಸ್ಟಾರ್ ಸಿನಿಮಾಗಳೇ ಬಿಡುಗಡೆಯನ್ನ ಮುಂದಕ್ಕೆ ಹಾಕಿಕೊಳ್ಳುತ್ತಿದ್ದ ದಿನಗಳಿದ್ವು. 90-2000 ದಶಕದಲ್ಲಿ ಬಿ ಗ್ರೇಡ್ ಸಿನಿಮಾಗಳಲ್ಲಿ ನಟಿಸಿ ಶಕೀಲಾ ಅವರಷ್ಟು ಹಣ ಮತ್ತು ಖ್ಯಾತಿ ಗಳಿಸಿದ ಮತ್ತೊಬ್ಬ ನಟಿ ಭಾರತದಲ್ಲೇ ಇರಲಿಲ್ಲ. ಆದರೆ ಹಣ ಖ್ಯಾತಿಯ ಜೊತೆಗೆ ಸಾಕಷ್ಟು ಮೂದಲಿಕೆಗಳಿಗೆ, ಕುಟುಂಬದಿಂದ ಬಹಿಷ್ಕಾರಕ್ಕೂ ಗುರಿಯಾಗಿದ್ದಾರೆ ಶಕೀಲಾ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಶಕೀಲಾ. ಸಿನಿಮಾಗಳಲ್ಲಿ ನಟಿಸೋದನ್ನ ಬಿಟ್ಟು ಸಿನಿಮಾ ನಿರ್ಮಾಣ, ಪೋಷಕ ಪಾತ್ರಗಳಲ್ಲಿ ನಟನೆಗೆ ತಮ್ಮನ್ನ ಸೀಮಿತಗೊಳಿಸಿಕೊಂಡಿರೋ ಶಕೀಲಾಗೆ ಈಗ 47 ವರ್ಷ. ಆದ್ರೆ ಈವರೆಗೂ ಮದುವೆ ಆಗಿಲ್ಲ. ಈ ಬಗ್ಗೆ ಸಂದರ್ಶನ ಒಂದರಲ್ಲಿ ಕೇಳಿದಾಗ ತಮ್ಮ ಭಗ್ನ ಪ್ರೇಮ ಕಥೆಯ ಬಗ್ಗೆ ಹೇಳಿದ್ದಾರೆ ಶಕೀಲಾ. ತಮ್ಮ ಪ್ರೇಮ ಕಥೆಯ ಬಗ್ಗೆ ಸಂದರ್ಶನದಲ್ಲಿ ಮಾತನಾಡಿರೋ ಶಕೀಲಾ, ನನಗೆ ಪ್ರೀತಿ ಬಗ್ಗೆ ಅಪಾರ ಗೌರವ ಇದೆ. ನನಗೆ ಪ್ರೀತಿಯ ಅವಶ್ಯಕತೆ ಮುಂಚಿನಿಂದಲೂ ಕಾಡಿತ್ತು. ಪ್ರೀತಿಗೆ ಬಹಳ ಪ್ರಾಮುಖ್ಯತೆಯನ್ನ ನಾನು ನೀಡುತ್ತಿದ್ದೆ. ನಾನು ಹದಿಹರೆಯದಲ್ಲಿದ್ದಾಗಿನಿಂದಲೂ ಪ್ರೀತಿಸುತ್ತಲೇ ಇದ್ದೀನಿ ಅಂತ ಹೇಳಿದ್ದಾರೆ. ನನ್ನ ಜೀವನದ ಒಂದೊಂದು ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ಪ್ರೇಮಿಗಳು ನನ್ನ ಜೀವನದಲ್ಲಿ ಬಂದಿದ್ದಾರೆ. ನಾನು 13 ವರ್ಷದವಳಾಗಿದ್ದಾಗಲೇ ಒಬ್ಬನನ್ನ ಪ್ರೀತಿಸ್ತಾ ಇದ್ದೆ. ನಟಿಯಾದ ಮೇಲೂ ಪ್ರೀತಿಸಿದ್ದೆ. ಸುಮಾರು 15 ಮಂದಿ ಪುರುಷರು ಈವರೆಗೆ ನನ್ನ ಬಾಳಲ್ಲಿ ಬಂದು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ನಾನು ನಟಿಯಾದ ಮೇಲೆ ನನ್ನ ಜೀವನಕ್ಕೆ ಬಂದ ಹಲವರು ಬೇರೆ ಬೇರೆ ಉದ್ದೇಶಗಳನ್ನ ಇಟ್ಕೊಂಡು ಬಂದಿದ್ರು. ಕೆಲವರಿಗೆ ನನ್ನ ಆಸ್ತಿಯ ಮೇಲೆ ಕಣ್ಣಿತ್ತು, ಇನ್ನು ಕೆಲವರಿಗೆ ಬೇರೆ ಏನೋ ಬೇಕಿತ್ತು. ಹೀಗೆ ಅವರ ಉದ್ದೇಶಗಳು ಅರ್ಥವಾದ ಮೇಲೆ ಅಥವಾ ಅವರ ಉದ್ದೇಶಕ್ಕೆ ತಕ್ಕಂತೆ ನಾನು ಸ್ಪಂದಿಸದೆ ಇದ್ದಾಗ ಬಿಟ್ಟು ಹೋಗ್ಬಿಟ್ರು ಅಂದ್ರು. ಕೆಲವು ಸಂಬಂಧಗಳು ಮದುವೆ ತನಕ ಬಂದ್ವು. ಆದ್ರೆ ನನ್ನ ವೃದ್ಧ ಅಮ್ಮನ ಬಗ್ಗೆ ತಕರಾರು ತೆಗೆದ್ರು, ಅಮ್ಮನನ್ನ ವೃದ್ಧಾಶ್ರಮಕ್ಕೆ ಸೇರಿಸುವಂತೆ ಹೇಳಿದ್ರು. ಇನ್ನು ಕೆಲವರು ಮನೆಯಲ್ಲಿ ನನ್ನನ್ನ ಸೊಸೆಯನ್ನಾಗಿ ಒಪ್ಕೊಳ್ಳೋದಕ್ಕೆ ತಯಾರಿರ್ಲಿಲ್ಲ. ಒಟ್ಟಿನಲ್ಲಿ ಹೀಗೆಯೇ ಸಾಗಿ ನನಗೆ ಮದುವೆ ಆಗಲೇ ಇಲ್ಲ ಅಂತ ನಗುತ್ತಲೇ ಮಾತನಾಡಿದ್ರು ಶಕೀಲಾ.